ಗಜೇಂದ್ರ ಗಡ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಯಡಿಯೂರಪ್ಪ ಭಾಷಣ. 1,000 ರು ಕೊಡುವ ಭರವಸೆ. ಸಿಎಂ ಬೊಮ್ಮಾಯಿ ಮಹಿಳೆಯರಿಗೆ 1,000 ರೂಪಾಯಿ ಕೊಡುವ ಬಗ್ಗೆ ಯೋಚಿಸಿದ್ದಾರೆ. ನಾನು ಅಧಿಕಾರದಲ್ಲಿದ್ದಾಗ ಭಾಗ್ಯಲಕ್ಷ್ಮಿ ಬಾಂಡ್ ನೀಡಿದೆ. ಎಸ್ಸಿಎಸ್ಟಿ ಮೀಸಲಾತಿಯನ್ನ ಹೆಚ್ಚಳ ಮಾಡಿದ್ದೇವೆ. ಗೊಲ್ಲರ ಹಟ್ಟಿ ಕುರುಬರ ಹಟ್ಟಿಯ 50,000 ಜನರಿಗೆ ಹಕ್ಕುಪತ್ರ ನೀಡಿದ್ದೇವೆ. ಮುಂದೇ ವಾರ 12 ಜಿಲ್ಲೆಯ 50,000 ಜನರಿಗೆ ಹಕ್ಕುಪತ್ರ ಕೊಡಬೇಕೆಂದುಕೊಂಡಿದ್ದೇವೆ. ಯಾವ ಬಡವರು ಮನೆ ಇಲ್ಲದೆ ಇರಬಾರದು ಅಂತ ಯೋಜನೆ ರೂಪಿಸಿದ್ದೇವೆ. ದೇಶ ಕಂಡ ಅಪರೂಪದ ಮಹಾವ್ಯಕ್ತಿ ನರೇಂದ್ರ ಮೋದಿ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 25 ಸ್ಥಾನ ಗೆಲ್ಲಲಿದ್ದೇವೆ. ಪ್ರಧಾನಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ನೇಕಾರ ಬಂಧುಗಳಿಗೆ 5,000 ರೂಪಾಯಿ ಸಹಾಯಧನ ನೀಡಲಾಗ್ತದೆ. 50 ಯೂನಿಟ್ ಉಚಿತ ವಿದ್ಯುತ್ ನೀಡಲಾಗ್ತದೆ. 1,000 ಮನೆಗಳ ನಿರ್ಮಾಣಕ್ಕೆ ತೀರ್ಮಾನಿಸಲಾಗಿದೆ. 2009/10 ನೇಕಾರರ ಸಾಲ ಮನ್ನಾ ಮಾಡಿದ್ದೇವೆ. 2009/10 ನೇಕಾರರ ಸಾಲ ಮನ್ನಾ ಮಾಡಿದ್ದೇವೆ. ರೈತ ನೇಕಾರರು ಮಹಿಳೆಯರು ನೆಮ್ಮದಿಯಿಂದ ಗೌರವದಿಂದ ಬಾಳುವಂತಾಗಿದೆ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಬೇಕು. ನಾನು ಅಧಿಕಾರದಲ್ಲಿದ್ದಾಗ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟಿದ್ದೇನೆ. ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನೀಡುವಂತೆ ಮಾಡಿದ್ದೇನೆ. ರೈತ ಬಂಧುಗಳು ತೊಂದರೆ ಆಗಕೂಡದು ಅಂತ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಕೊಟ್ಟಿದ್ದೇನೆ. ಬರುವ ದಿನಗಳಲ್ಲಿ ತಾಯಂದಿರು ಗೌರವದಿಂದ ಇರುವಂತಹ ಯೋಜನೆ ತರುತ್ತೇನೆ ಎಂದರು. ರಂಗನಾಥ್, ಜೆಕೆ ನ್ಯೂಸ್ ಕನ್ನಡ, ಗದಗ. ಈಗಾಗಲೇ ಮೀಸಲಾತಿ 7% ಮೀಸಲಾತಿ ಹೆಚ್ಚಳ ಮಾಡಿದ್ದೇವೆ. ಲಂಬಾಣಿ ತಂಡ, ಗೊಲ್ಲರಟ್ಟಿ, ಕುರುಬರಟ್ಟಿ ಇವರೆಲ್ಲರಿಗೆ 50,000 ಹಕ್ಕುಪತ್ರವನ್ನು ಈಗಾಗಲೇ ಕೊಟ್ಟಿದ್ದೇವೆ. ಮುಂದಿನ ವಾರ 12 ಜಿಲ್ಲೆ 50,000 ಎಲ್ಲ ಜನರಿಗೆ ಹಕ್ಕುಪತ್ರಗಳನ್ನು ಕೊಡೋರಿದ್ದೇವೆ. ನಮ್ಮ ಅಪೇಕ್ಷೆ ಇದೆ, ಮೋದಿಯವರ ಅಪೇಕ್ಷೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಯಾರೊಬ್ಬರು ಸಹ ಬಡವರು ಇರೋದಕ್ಕೆ ಒಂದು ಮನೆ ಇಲ್ಲದೇ ಇರದೇ ಇರುವಂತ ಒಬ್ಬ ವ್ಯಕ್ತಿ ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ಈ ಯೋಜನೆಯನ್ನ ಬಸವರಾಜ ಬೊಮ್ಮಾಯಿಯವರು, ಪ್ರಧಾನಿ ನರೇಂದ್ರ ಮೋದಿಯವರು ಜಾರಿಗೆ ತಂದಿದ್ದಾರೆ. ಅದಕ್ಕಾಗಿ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಈ ದೇಶ ಕಂಡಂತ ಅಪರೂಪದ ಮಹಾನ್ ವ್ಯಕ್ತಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಇಡೀ ವಿಶ್ವವೇ ಅವರನ್ನು ಹಾಡಿ ಹೊಗಳ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಅಂತ ಮಹಾನ್ ವ್ಯಕ್ತಿ ಮುಂದಿನ ಚುನಾವಣೆಯಲ್ಲಿ ಸಹ ನಾವೇನು 25 ಲೋಕಸಭಾ ಸೀಟ್ ಗೆದ್ದಿದ್ದೇವೆ, ಮತ್ತೊಮ್ಮೆ ಶಿವಕುಮಾರ್ ಉದಾಸಿ ಸೇರಿ 25 ಲೋಕಸಭಾ ಸೀಟನ್ನು ಗೆದ್ದು ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಅಪೇಕ್ಷೆ ಇದೆ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಬೇಕು ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನೇಕಾರ ಬಂಧುಗಳಿಗೆ 5,000 ಪ್ರತಿ ನೇಕಾರರಿಗೆ ಹಣವನ್ನು ಕೊಡ್ತಾ ಇದ್ದೇವೆ. 50 ಯೂನಿಟ್ ಉಚಿತ ವಿದ್ಯುತ್ ಕೊಡ್ತಾ ಇದ್ದೇವೆ. 2,00,000 ರೂಪಾಯಿವರೆಗೆ ಬಡ್ಡಿ ಇಲ್ಲದೆ ಸಾಲ ಕೊಡ್ತಾ ಇದ್ದೇವೆ. 1,000 ಮನೆಗಳನ್ನು ನಿರ್ಮಾಣ ಮಾಡೋಕ್ಕೋಸ್ಕರ ತೀರ್ಮಾನ ಮಾಡಿದ್ದೇವೆ. ನೇಕಾರಿಗೆ 2009/10 25,000 ಸಾಲವನ್ನು ಮನ್ನಾ ಮಾಡಿದ್ದೇವೆ. ಹೀಗೆ ಈ ರಾಜ್ಯದ ರೈತ, ನೇಕಾರ, ಕೃಷಿ ಕಾರ್ಮಿಕ, ನಮ್ಮ ತಾಯಂದಿರು ನೆಮ್ಮದಿಯಿಂದ ಗೌರವದಿಂದ ಸ್ವಾಭಿಮಾನದಿಂದ ಬಾಳೆ ಬದುಕಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ಪ್ರಧಾನಿ ಜನಸಂಕಲ್ಪ ಯಾತ್ರೆ ಬಾಗಲಕೋಟೆ ಜಿಲ್ಲೆ ಎಲ್ಲ ಕಡೆ ಕೂಡ ಬಹಳಷ್ಟು ಜನ ಇಂದು ಒಂದು ಸ್ಪಂದನೆ ಮಾಡಬೇಕು ಸಹ ಆಗ್ತಾ ಇದೆ. ಇವಾಗ ಕೂಡ ಬಹಳ ಸಂತೋಷ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರೋಂಥ ಯಾವುದೇ ಸಂಶಯ ಇಲ್ಲ. ಖಂಡಿತವಾಗಿ ನಾವು 150 ಸ್ಥಾನಗಳು ಹೆಚ್ಚು ಗೆದ್ದು ಮತ್ತೆ ಅಧಿಕಾರಕ್ಕೆ ಬರ್ತೇವೆ. ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿ ಏನು ಯೋಜನೆಗಳು ಕೊಟ್ಟಿದ್ದಾರೆ ಆ ಯೋಜನೆಗಳನ್ನು ನಾವು ಜನ ನಿನ್ನೆ ಕೂಡ ಬಾಗಲಕೋಟೆಯಲ್ಲಿ ಕೂಡ 25,000 ಜನ ಸೇರಿದ್ರು. ಇವತ್ತು ಹುಣಗುಂದದಲ್ಲಿ ಕೂಡ ಅದೇ ರೀತಿ ಮುಧೋಳಲ್ಲಿ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಇವತ್ತು ಒಂದು ಅಭೂತಪೂರ್ವಂತ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜ ಕೂಡ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಕೂಡ ಹಲವಾರು ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ನಿನ್ನೆ ಕೂಡ ಹಿರೇಕೆರೂರಿಗೆ ಹೋಗಿದ್ದೆ, ಹಾವೇರಿ ಜಿಲ್ಲೆ. ಸೊ ಅಲ್ಲಿ ಕೂಡ ಬಹಳಷ್ಟು ಜನ ಸೇರಿ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ನಿಜ ಕೂಡ ಬಹಳ ಸಂತೋಷ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನೋಡಿದ್ರೆ ಖಂಡಿತವಾಗಿ ಜನ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ. ಖಂಡಿತವಾಗಿ
ಖಂಡಿತವಾಗಿ ವಿ ಸೋಮಣ್ಣವರು ನಮ್ಮ ಪಕ್ಷದಲ್ಲಿ ಇದ್ದಾರೆ, ಖಂಡಿತವಾಗಿ ಅವ್ರನ್ನ ಬಹಳ ಗೌರವದಿಂದ ನಡೆಸ್ಕೊಳತಕ್ಕಂತ ನಮ್ಮ ಪಕ್ಷ ಮಾಡ್ತಾರೆ. ಇಲ್ಲ ಆ ತರ ಏನಿಲ್ಲ ನೋಡಿ, ಸಣ್ಣ ಪುಟ್ಟ ನಿನ್ನೆ ಸರಿಪಡಿಸ್ಕೊಂಡು.